ನಾ ಹುಟ್ಟಿದ ಸೂರ್ಯ ಔಷಧ ಕುಡಿಯಲ್ಲಿ ನೋಡ ನೀವಿಬ್ರು ಹಿಡ್ಕೊಂತೀರ ಕೊಟ್ರ ಬಿಡುದಿಲ್ಲ ಅವ ಬಿಟ್ರು ನಾ ಬಿಡುದಿಲ್ಲ. ನೀವಿಬ್ರು ಬಿಟ್ರು ಬಿಡೋ ಪೈಕಿ ಹೆಣ್ಣು ನಾನಲ್ಲ. ಕೈ ಕೈ ಹಿಡಿಸು ಧೂಳು ಎಬ್ಬಿಸು. ಯಾರು ಹೊಡ್ತಾರೆ ಹೊಟ್ಟೆಗೆ ಕೊದರೆ ನನಗೆ, ಹೊಟ್ಟೆಗೆ ಕೊದರೆ ನನಗೆ, ನನ್ನ ಕಣ್ಣ ನೋಟಕ್ಕೆ ನಿನ್ನಮಯ ಮಾತಕ್ಕೆ ಹೊರಟು ಬಂದೇನ. ಓಡಿ ಓಡಿ ಹೋಗಬೇಡ, ಓಡಿ ಹೋಗಬೇಡ, ಓಡಿ ಓಡಿ ಹೋಗಬೇಡ, ಹೊಟ್ಟೆಗೆ ಕೊದರೆ ನನಗೆ, ಹೊಟ್ಟೆಗೆ ಕೊದರೆ ನನಗೆ, ನನ್ನ ಕಣ್ಣ ನೋಟಕ್ಕೆ ನಿನ್ನಮಯ ಮಾತಕ್ಕೆ ಹೊರಟು ಬಂದೇನ. ಎವ್ರಿಗೆ? ಓಡಿ ಓಡಿ ಹೋಗಬೇಡ, ಒಬ್ಬಾಕಿನ ಇಬ್ರು ಒಬ್ಬಾಕಿನ ಒಬ್ಬವನ ತೆಕ್ಕಿ ಬಡ್ಕೊಂಡ್ ನಿಂತದ್ದು ನೋಡಿವ್ರಿ. ಆದ್ರ ಒಬ್ಬಾಕಿನ ಇಬ್ರು ತೆಕ್ಕಿ ಬಡ್ಕೊಂಡ್ ನಿಂತ ಅದ ನೋಡಿದ್ದು ನಾವು ಇದಪ್ಪಷ್ಟ ಅವ್ರಲ್ರಿ. ಏ ಮಂಗ್ಯನ ಮಕ್ಕಳ, ಈ ನಮನಿ ರಸ್ತಾದಾಗ ನಾಯಿ ಹೆಂಗ ತೆಕ್ಕಿ ಬಡ್ಕೊಂಡ್ ನಿಂತ ನಮ್ಮ ದೇಶದ ಸಂಸ್ಕೃತಿ ಹಾಳಾಗಿ ಹೋಗುತ್ತಲ್ಲೇ, ಹಾಳಾಗಿ ಹೋಗುತ್ತಾ. ಏ ನಾಯಿ ಜಾತಿ ಅವರ ಹಾಗಂತೀರೋ ಮಗಳ, ನಾನ್ ಇಲ್ಲಿ ಬಂದಿದ್ದ ನಿನಗೆ ಒಂದು ಸ್ವಲ್ಪ ತ್ರಾಸ ಆಗಿರ್ಬೇಕು. ಸ್ವಲ್ಪ ಭಾಳ ಆಗೈತಿ. ಏನೋ ಗೊಮ್ಮಂತ ನಾಲ್ಕಾಗಿದ್ರು ನಿಮ್ಮ ಮಾವು ನಡಿ ಏ ಯಜಮಾನ್ರ, ನಿಮ್ಮ ಮೂಗಿನ ನಟಬಿಟ್ಟು ಸೈಲ್ ಆಗಿರ್ಬೇಕು ನೋಡ್ರಿ ಅವು. ಏ ಚಿಕ್ಕನಾಶಿ ಮಗನ ಮೂಗಿನ ನಟಬಾರ್ದಿದ್ದವನಲ್ಲಿ ಬೇಬರಿಸಿ ಬೇಡಪ್ಪ, ಯಾಕೆ ಬೈತೀವಿ? ಇಲ್ಲಿ ಉಣ್ಯಾಗ ಒಂದು ನಾಯಿ ಸತ್ತಿರ್ಬೇಕು, ಅದಕ್ಕ ನರ ಹತ್ತಿತ್ತು. ಬಲೆ ಬಲೆ ಮಗಳ ಬಲೆ, ನಿನ್ನ ಹುಟ್ಟಿಸಿದಕ್ಕ ಇವತ್ತು ನನ್ನ ಜನ್ಮ ಸ್ವಾರ್ಥಕ. ಸುಳ್ಳು ಹೇಳಕ ಯಾವಾಗಿಂದ ಕಲ್ತೀರ ನಿಮ್ಮ ಒಂದು ಟೀಚರ್
ಏನೋ ಮಾಡಿಲ್ಲ ಅಂದ್ರ ಇವ್ರು ಯಾಕೆ ನಿನ್ನ ತೆಕ್ಕಿ ಬರ್ಬೋದು ನಿಂತಿದ್ರು ಲೇ ಮಂಗ್ಯಾನ ಮಕ್ಕಳ ಇನ್ನೊಮ್ಮೆ ನನ್ನ ಮಗಳು ಏನು ಅಂತ ತೆಕ್ಕಿ ಬರ್ಬೋದ ನಿಂತಿದ್ದೇನೋ ನೋಡಿಲ್ಲ ಅಂತ ತಿಳ್ಕೊ ನಮ್ಮ ನಿತ್ತಲ ಮನೆ ಕರೆಸಿ ಬೇಕಾಗ ಬಾತ್ರೂಮ್ದಿಂದ ಮಕ್ಕಳ ಏ ಯಜಮಾನ್ರ ನಿಮ್ಮ ಮಗಳ ಕೂಡ ನೆಚ್ಚಿದ್ದು ತಪ್ಪಾಗೈತ್ರಿ ತಪ್ಪಾಗಿದ್ದು ಕೇಳಕತ್ತ ಮಾಡಿ ಆಶೀರ್ವಾದ ಮಾಡ್ಬಿಡೋರು ಮಗ ನಿಂದು ತಕ್ಕೊಂಡು ನಿಂದ್ರಕ್ ಹೋಗ್ಬೇಡ ಮುಚ್ಕೋ ಏನ ನೀ ತಕ್ಕೊಂಡು ನಿಂತದಕ್ಕಾಗಲ್ಲ ಅಂತಂದ್ರ ಈ ಮಕ್ಕಳು ಮೂರು ಬಿಟ್ಟ ನಿಂತಾರ ಬಿಟ್ಟು ಹೋಗಿಲ್ಲ ಮನೆಗೆ ಯಪ್ಪ, ಎಂತೆಂತ ಮಣ್ಣ ಮುಕ್ಕು ಹೋಗ್ಯಾರ ಅಂತ ಇನ್ ಇದ್ಯಾರು ಪೀಸ್ ಏನು ಮಣ್ಣ ಮುಕ್ಕು ಹೋಗ್ಬಾರ್ದು ಮಗಳ ಎಂತೆಂತ ನೋಡಿವಿ ಆದ್ರ ಇಂಥ ಮಂಗ್ಯನ ಮಕ್ಕಳು ಇನ್ನೂ ನೋಡಿಲ್ಲವ ಈ ನೋಡಿದ್ನಲ್ಲಪ್ಪ ಮಗಳ ನೀ ಏಟ ನೀವು ಸ್ವಲ್ಪ ಹೆಣ್ಮಗಳದಿವೆ ಎಷ್ಟಾಗ್ತೀರ ಮೈ ಮೇಲೆ ಸ್ವಲ್ಪ ಪ್ರಜ್ಞೆ ಇಟ್ಕೋ 4 ಮಂದಿ ಅಕ್ಕಂಗಿದ್ದು ಒಳ್ಳೆ ಕೆಳಗೆ ಕಾಣವೆ ಯವ್ವ ಹಿಂಗಲ್ಲಪ್ಪ ಹಾ ನಡಿಯವ್ವ ಹೋಗು ನಡಿ ನಮ್ಮ ಅಪ್ಪ ಬೇಡ ಮಾಮ ನಾಳೆ ಬರ್ತೀನಿ ಬೇಟೆಕ್ಕಿನ ಬರ್ಲ ಓಡಿ ಹೋಗಿ ಹಿಡ್ಕೊಂಡು ನೋಡಿ ನಡಿ ಯಾಗಾದ್ರೂ ಮಾಡಿ ಹಿಡಿಯಬೇಕು ಆ ಚಿಗರಿ ಮರಿ ಈ ಊರಿನಲ್ಲಿ ರಾಮ ಮೈಲಾರಿ ಪುಂಡ ಪರುಷ ರಾಮರು ಚೆಲ್ಲರ್ ಕುರಿಗಾರ ಗುಂಪು ಕಟ್ಟಿಕೊಂಡು ಹೆಣ್ಣು ಕುರಿಗಳನ್ನು ನನ್ನ ದ್ರಾಕ್ಷಿಯ ತೋಟದಲ್ಲಿ ಒಗಸಿ ಹಾಳು ಮಾಡಿತಲ್ಲದೆ ಈ ದೇವೇಂದ್ರ ಸೂರತನಕ್ಕೆ ಎಳ್ಳು ನೀರು ಬಿಡಲು ಒಳ್ಳೆ ಕಲ್ಲು ಉಳಿಯಂತೆ ಕೈಯಲ್ಲಿ ಕೊಟ್ಟೆ ಹಿಡಿದುಕೊಂಡು ಬಂದಿದ್ದೇನೆ ಸ್ವಚ್ಛನ ಜಾತಿ ಈಗ ತೋರಿಸಿ ಗಂಡಸ್ತನ ಗಂಡಸ್ತನ ಬಗ್ಗೆ ಮಾತಾಡ್ತಾರೆ ಮಗಳೇ ಗೊತ್ತೇ ಸಾಯಿಸಿ ಬಿಡ್ತಾರೆ ಈ ಕೊಚ್ಚಿನ ನಾಯಿ ಇವತ್ತು ನೀವು ಪಂಚದ ಚಿಟ್ಟಿ ಬಿದ್ದೈತಿ ಒಂದು 4 ಮನೆ ಒಟ್ಟಿ ಹರಿ ಬರಂಗಿಲ್ಲ ಕಡಿ ಬರಂಗ ಹೌದು ಮಂಗ ಕೋಪಿದ ಕಾಡ ಕೋಣಕ್ಕೆ ಸಮಗಾರನ ಮಚ್ಚೆಯ ಪೆಟ್ಟು ಎಂದಂತೆ ಸಿಕ್ಕವರವನಾಗ ತುಡಿಗಿಲೆ ತಿಂದ ತೇಗಿದ ಈ ಕೊಪ್ಪಿದ ಕೊರಿಗೆ ಕಾಯ್ದ ಕಪ್ಪಿನ ಸಲಾಕೆಂದ ಬರಿ ಅಳೆಯಲೇಬೇಕು ಕಪ್ಪಿನ ಸಲಾಕೆಯನ್ನು ಬಿಸಿ ಮಾಡು ಕಬ್ಬಿಣ ಸಲಾಕೆ ಹೋಗಬೇಡ ನಿರ್ಧಾರ ಮಾಡಿದ ಕತ್ತು ತಂದ ಇಡೀ ಕಬ್ಬಿಣ ಸಲಾಕೆಯಿಂದ ಸುಟ್ಟರು ಬಗ್ಗು ವಂಶ ನಡೆದಲ್ಲ ಇದು ತಪ್ಪು ಮಾಡಿದ ದೇಹ ತಪ್ಪು ಮಾಡುದಿಲ್ಲ ನನ್ನ ಮೇಲೆ ಸುಳ್ಳಿನ ಪುಸ್ತಕ ಬರೆದು ಮೋಸದಿಂದ ಕರೆಸಿಕೊಂಡು ಹೇಳಿದ ಕಬ್ಬಕ್ಕೆ ಕಟ್ಟಿ ಹೊಡಿತಿಲ್ಲ ನಿಜವಾಗಿ ಮಕ್ಕಳ ರಕ್ತಕ್ಕೆ ಹುಟ್ಟಿಲ್ಲ ರಕ್ತಕ್ಕೆ ಹುಟ್ಟಿರ್ಬೇಕೇ ಹುಟ್ಟಿದ್ದೆ ಅನ್ನೋದು ನಿನಗೆ ಗೊತ್ತಿಲ್ಲ ಮತ್ತೊಬ್ಬರ ಬಗ್ಗೆ ಹೇಳ್ಬೋದ್ರೆ ಮಂಕೆ ನಾನು ವಿಧಾನಸಭೆಯಲ್ಲಿ ಗುಡುಗು ಹಾಕಿದರೆ ಜನರು ಎದುರು ಚಟ್ಟೆಯಲ್ಲಿ ಮೂತ್ರ ಮಾಡಿಕೊಳ್ಳುತ್ತಾರೆ ಅಂತರಲ್ಲಿ ಇಲ್ಲಿವರೆಗೂ ಒಂದು ನಾಯಿ ಸೇರೆ ಮೇಲೆ ಕಾಲಿಟ್ಟಿರಲಿಲ್ಲ ಅಂತರಲ್ಲಿ ಹೆಂಡು ಕುರಿಗಳನ್ನು ನನ್ನ ದ್ರಾಕ್ಷಿಯ ತೋಟದಲ್ಲಿ ಹೋಗಿ ಚಾಲು ಮಾಡಿದ್ದಲ್ಲದೆ ಈ ದೇವೇಂದ್ರ ಮುಂದೆ
ಮತ್ತು ಹರಿಚಂದ್ರನ ಆಗಲುವರೆಗೆ ಜಾರಿಯ ರಕ್ತಕ್ಕೆ ಹುಟ್ಟಿದ ಕೊಂಡೆ ರಕ್ತ ಕುಡಿತಾನೆ ನಾ ಎಂದವರಿಗೆ ನರಕದ ದಾರಿ ತೋರಿಸುತ್ತಾನೆ. ಕಂಡ ಕಂಡ ಬಡ ರೈತರ ಬೆವರನ್ನು ತುಂಬಿಕೊಂಡು ಮೋಸದಿಂದ ನುಂಗಿ ನೀರು ಕುಡಿದ ರಾಜಧಾನಿನು ಕಂಡ ಸತ್ತ ರೈತರ ಹೆಣ್ಣರಿಗೆ ಹಣದ ಆಸೆ ಹಚ್ಚಿ ಮುಕ್ತವಿದರ ಬಾಳನ್ನು ಹಾಳು ಮಾಡಿದ ತಾಯಿಗೆ ನೀನು ನನ್ನ ಅಣ್ಣನಿಗೆ ತಗುವಂತ ಮಾತುಗಳನ್ನು ಹೇಳಿ ಅವನ ರಾಜಕೀಯ ಶೀಲವನ್ನು ಹಾಳು ಮಾಡಿದ್ದಾನೆ. ಅವನನ್ನು ಕೊಂಡಿಟ್ಟು ಕೊಂದ ಮನುಷ್ಯತ್ವದ ನರಪಶುವಿನು ಎಂದು ನಡೆದ ಘಟನೆಗಳಿಗೆ ನೀನಾಗೆ ನೀನು ಮರೆತು ಮಾಡಿದ್ರೆ ಸರಿ ಇಲ್ಲ. ಕಂಡ ಕಂಡ ರೈತರು ದುಡಿದಿಟ್ಟ ಹಣವನ್ನು ಕಂದಿನ ತಿನ್ನುತ್ತಾಗಿ ನನ್ನ ಪಾಪದ ದೇಹ ಈ ಬಡ ಬೀಜ ಪಟ್ಟಿಗೆ ಹಿಂಭಾಗವಾಗಿ ಭೂಮಿ ಮೇಲೆ ಬರುತ್ತದೆ. ನಿನ್ನ 10 ನಿಮಿಷದಲ್ಲಿ ನಿನ್ನ ಶರೀರವನ್ನು ಕತ್ತರಿಸಿ ಹಾಕಿ ನಾಯಿ ನಡೆಯುವ ಬಾಯಿಗೆ ಅವ್ರದಂತ ಕೂತರೆ ಎತ್ತರ ಮಾತುಗಳು ನನ್ನ ಚಪ್ಪಲೆ ಸಮಾನ. ಕೊಳ್ಳು ಪೌರುಷಕ್ಕೆ ತಲೆ ತಗ್ಗಿಸುವ ರೈತರ ಮನವಲ್ಲ ದೇವೇಂದ್ರ. ಪಾಪದ ಚರಿತ್ರೆಯ ಪುಸ್ತಕವನ್ನು ಹಗಲು ಮೇಲೆ ಹಸಿರು ವಸ್ತ್ರವನ್ನು ಧರಿಸುವ ರೈತ ಸಂಘದ ಜಾತಿ ಅಕಸ್ಮಾತ್ ನಿನ್ನ ಹೊಲಸು ಚರಿತ್ರೆಯ ಪುಸ್ತಕವನ್ನು ನೋಡಿ ಸಟ್ಟಿಗಂದು ಹಸಿರು ವಸ್ತ್ರ ಜಾತಿ ಕೈಯಲ್ಲಿ ಕೊಟ್ಟೆಯ ಬ್ರಹ್ಮಾಸ್ತ್ರವನ್ನು ಹಿಡಿದುಕೊಂಡು ಬಂದರೆ ನಿನ್ನ ಪಾಪದ ದೇಹ ರೈತರ ಸೇರಿನ ಅಗ್ನಿಯಲ್ಲಿ ಸುಟ್ಟು ಪೂಜೆಯಾಗಿ ಗಾಳಿಯಲ್ಲಿ ಹಾರಿ ಹೋಗುತ್ತದೆ. ಹಸಿರು ವಸ್ತ್ರ ಪೂಡಾರಿ ಜನರನ್ನು ಹೇಗೆ ಬಾಯಿ ಮುಚ್ಚಿಸಬೇಕೆನ್ನೋ ಬ್ರಹ್ಮಾಸ್ತ್ರ ಈ ದೇವೇಂದ್ರಗೆ ಚೆನ್ನಾಗಿ ಗೊತ್ತು. ರೋಜಿನ ಅಪ್ಪರ್ಜಿನ ಅರಮನೆಯಲ್ಲಿ ಕಾಲಿಟ್ಟರೆ ಅಂತವರ ಕಾಂತ ವಸ್ತ್ರವೈದಲೇ ಕೊಂಡೆ ಹುತ್ತು ಮುಂಡಿಯ ಮಗನೇ, ಸ್ವಲ್ಪ ಕೇಳುವ ಮಾತನ್ನು ತಂಗೊಮ್ಮೆ ನರಗುಂದ ರೈತ ಬಂಡಾಯ ಕ್ರಾಂತಿಯನ್ನು ನೆನಪಿಸಿಕೊ. ರೈತರ ಮಕ್ಕಳು ಮುಕ್ತ ಸೀರೆ ಅಂತವರು ಮನಸ್ಸು ಮುರಿದಿದ್ದರೆ ಸೊಕ್ಕಿನಿಂದ ಮಾತಾಡುವ ರಾಜಕಾರಣಿಗಳೇನಿದೆ, ಸರ್ಕಾರದ ಅಧಿಕಾರಿಗಳೇನಿದೆ ಹಿಂದೆ ಮುಂದೆ ವಿಚಾರಿಸದೆ ಶಿರಸ್ತೆಯನ್ನು ಮಾಡಿ ಬಿಸಿ ರಕ್ತವನ್ನು ನೀರಿನಂತೆ ಗಡಗಡೆ ಕುಡಿದು ಬಿಡುತ್ತಾರೆ ಈ ಮಾಡಿದ ಮಕ್ಕಳು. ಯಾಕ ಕಾಕೊಂಡು ಗಂಟ್ಲನ್ ಹೇಳಿದ್ದು ಸುಮ್ಮನೆ ತಲೆ ಇಟ್ಕೊಂಡು ಕೇಳು ದನ್ಯಾರ ನಿಮ್ಮ ದ್ರಾಕ್ಷಿ ತೋಟ ನಾನ ಕುರಿಗಳು ಬಿಟ್ಟಿದ್ದಂತೇಳಿ ಒಬ್ಬೊಬ್ರು ಲೇಖನ ಒಬ್ಬ ಮಗ ಇವಳು ಸತ್ಯವೀರ ಸಂಭಾಳಿ ರಾಯಣ್ಣ ಜನಿಸಿದ ವಂಶಗಳು. ನನ್ನ ವಂಶದಲ್ಲಿ ಎಷ್ಟೋ ಕಷ್ಟ ನಷ್ಟಗಳು ಬಂದರು. ಸುಳ್ಳು ನುಡಿದರೆ ನನ್ನ ವಂಶಕ್ಕೆ ಅಪಕೀರ್ತಿ. ಈ ಮಹಿಳೆಯರ ಸತ್ಯ ನ್ಯಾಯಕ್ಕಾಗಿ ಸ್ಥಿರವಾಗಿದ್ದನು ಕರ್ನಾಟಕದ ಮಣ್ಣಿನ ಮಗ ಈ ವೀರ ಮಹಿಳೆ. ನಿನ್ನಂತ ಸಾವಿರಾರು ವೀರ ಮಹಿಳಾರಿಯನ್ನು ನನ್ನ ಅರಮನೆಯಲ್ಲಿರುವ ನಡುಗಂಬಕ್ಕೆ ಕಟ್ಟಿ ಹಾಕಿ ಅವರ ರುಂಡವನ್ನು ಕತ್ತರಿಸದ ಲೆಕ್ಕ ಹಾಕಿದರೆ ಎನತರಾದ ಏನಕ್ಕೆ ಅಂತ ಮಾಡಿ ತೋರಿಸಿದ್ದಾನೆ ಈ ಗೌಳಿಕೆಯ ದೇವೇಂದ್ರ. ಏ ಭೀಮ, ಕಾಯ್ದ ಕಬ್ಬಿಣ ಸಾಲ ಹಾಕಿಯಿಂದ ಇವನ ದೇವನ್ನು ಸುಡು, ಆಗ ತಿಳಿಯುತ್ತದೆ ಈ ದೇವೇಂದ್ರ ಪವರ್ ಎಂತವದು ಎಂದು. ನಾಳೆ ಬೈಲಾರಿ ದೇಹದೊಂದಿಗೆ ಸರಸ ಮಾಡುದು, ಉರಿಯುವಂತ ತಂಗಿಯೊಂದಿಗೆ ಸರಸ ಮಾಡುದು ಎರಡು ಒಂದೇ. ಆದರೆ ಈಗ ಮೋಸದಿಂದ ಕಂಬಕ್ಕೆ ಕಟ್ಟಿ ಚಿಂತೆ ಕೊಡ್ತಿಲ್ಲ ಕುರಿತು. ಆದರೆ ಎಂದಿದ್ರು ನಾಡೇಗಿನ ಪಾಲನೆ ಬಗ್ಗೆ ಕರೆದು ತುಳುಕಡೆ ಮಂಗಿ ಸುಳ್ಳು ಮಗನೇ ಲೇ ಸೋಂಕಿನ ಜಾತಿಯವನೇ, ನಾನೊಬ್ಬ ಪ್ರಜಾತಂತ್ರ ಚುನಾಯಿತ ಪ್ರತಿನಿಧಿ. ನನಗೆ ಮಂಜಾನ ಮಗಳೆಂದು ಬೋಳುತ್ತೇನೆ ಬೋಳಿಯ ಮಗನೇ. ನಿನ್ನನ್ನು ಈಗಲೇ ಜೀವಂತ ಸಮಾಧಿ ಮಾಡಿಬಿಡುತ್ತೇನೆ. ಶಬಾಷ್.
ಗಡಗಡಲೆ ನಡಗುವಾಗ ಇನ್ನು ನಿನ್ನಂತ ಪುಟ ಪೋಚಿ ರೈತ ನಾಯಿಯ ಬೆದರಿಕೆಗೆ ಅಂಜುವ ಮನುಷ್ಯ ನಾನಲ್ಲ. ಲೇ ಭೀಮಾ, ಇವನಿಗೆ ಇನ್ನೊಂದು 4 ಸಣ್ಣೆಯನ್ನು ಹೊತ್ತು ಯಾವುದಾದ್ರೂ ಒಂದು 6 ತೆಕ್ಕಿನಲ್ಲಿ ಬೀಸಾಕಿ ಬಂದು ಬಿಡಲಿ ಪುಣ್ಯನ್ನು. ಇನ್ನಷ್ಟು ತೀರ ಇನ್ನಂತ ಸೊಕ್ಕಿನ ರೈತ ನಾಯಿಗೆ ದೊಡ್ಡವರ ಮನೆಯ ಬಡಿಗೆ ಏಟ ರುಚಿ ಗೊತ್ತಾಗ್ಲೇಬೇಕ. ಏ ಭೀಮ, ತಿನ್ನುವನ್ನ ನಾ ಸೊನ್ನೆ ಹೊಡಿಯವನ. ಲೇ ಭೀಮಾ, ಇವನನ್ನು ಉಗುಳು ಬಂದು ಸಂತೋಷದಿಂದ ಹೋಳಿಗೆ ಊಟ ಮಾಡಿದ್ವಿ. ಹಂಗ ಇಲ್ಲಿವರೆಗೂ ನಮ್ಗ ಕಂಟಕ ಪ್ರಾಯವಾಗಿದ್ದ ಸ್ವತ್ತಿನ ಗೂಳಿಯ ಕತೆ ಮುಕ್ತಾಯ. ಎನ್ನುವಲ್ಲ 2 ಮಂಗಗಳ ಕತೆಗೆ ಫುಲ್ಲು ಸ್ಟಾಪ್ ಹಾಕುವುದೇ ನನ್ನ ಮುಂದಿನ ಸ್ಟೆಪ್. ದನೇರ ನನಗೂ ಯಾಕೆ ಭಾರಿ ಸಾತ ಮೈಯಾಗ ಒಂದು ಮನೆ ಆಗತ್ತೆ ಗಡಿಕೊಂಡು ಒಂದು ಬಾರಂಗಿ ಇದೇನು ಶೀಲಾದೇವಿಯವರೇ, ಕೈಯಲ್ಲಿ ಕುಡುಗಲಿಟ್ಟುಕೊಂಡು ಪಕ್ಕ ರೈತನ ಮಡದಿ ಆಗಿ ಅದು ಯಾವ ಹೊಲಕ್ಕೆ ಹೋಗುತ್ತಿರುವೆ? ಬಿಳಿ ಜೋಳದ ತೆನಿ ಕೊಯ್ಯಲು ಅಥವಾ ಬೇರೆಯವರ ಹೊಲಕ್ಕೆ ಹೋಗುವೆಯೋ? ಎಡೆ ಎಬಳಿಸಿ ಗಣಸೆ, ಇನ್ನೊಬ್ಬರ ಹೊಲಕ್ಕೆ ಕೂಲಿ ಕೆಲಸಕ್ಕೆ ಹೋಗುವ ಸಮಯ ನನಗೆ ಇನ್ನೂ ಬಂದಿಲ್ಲ. ನಮ್ಮ ಹೊಲದಲ್ಲಿ 10 ಆಳುಗಳು ಕೆಲಸ ಮಾಡುತ್ತಾನೋ ಮಂಟಿ. 10 ಆಳುಗಳು ನಿನ್ನಂತ ಶ್ರೀಮಂತರ ಮಧ್ಯಾಹ್ನದ ಬಿಂಕದ ನುಡಿಗಳನ್ನು ಕೇಳಿ ನನಗೆ ತನ್ನಿಂದ ತಾನೇನು ಬರುತ್ತಾ ಇದೆ. ಇನ್ನೊಮ್ಮೆ ನಕ್ರೆ ಕಾಲಲ್ಲಿರುವ ಚಪ್ಪಲಿನ ಹೊಡೆಯಬೇಕಾಗುತ್ತದೆ. ಮುಚ್ಚಬಾಯಿ, ಕಾಡಿನಲ್ಲಿ ಒಂಟಿಯಾಗಿ ಸಿಕ್ಕ ಜಿಂಕೆ ಮರಿಯನ್ನು ತಿನ್ನದೆ ಬಿಟ್ಟರೆ ನನ್ನ ಗಂಡಸ್ತನಕ್ಕೆ ಅವಮಾನ. ಬಾಚಿಲ ಬಾ, ಇಬ್ಬರು ಕೂಡಿ ಈ ಕಾಡಿನಲ್ಲಿ ನಾಯಿ ನರ್ತನೆ ಮಾಡೋಣ. ಇಬ್ಬರು ಕೂಡಿ ಇನ್ನೊಂದು ಹೆಜ್ಜೆ ಮುಂದಿಟ್ರೆ, 1 ಅಡಿ ಮುಂದಿಟ್ಟ ನೋಡು, ಈ ಕುಡುಗೋಲು ನಿನ್ನ ದೇಹದ ರುಚಿ ನೋಡಿದ್ದು ಯಾಕ? ಈಗಿನ ತಗಡಿನ ಕುಡುಗೋಲು ನನ್ನ ದೇಹದ ರುಚಿ ನೋಡುವುದೇ ಇಂಪಾಸಿಬಲ್. ಗುಂಡಿನ ರೇಟಿಗೆ ಪಕ್ಕದ ಈ ಉಕ್ಕಿನ ಶರೀರಕ್ಕೆ ಈಗಿನ ತಗಡಿನ ಕುಡುಗೋಲು ಯಾವ ಲೆಕ್ಕ? ಇಲ್ಲ, ಶುರು ಮಾಡೋರುವೆ ಸುಗ್ಗಿಯ ಕುಡಿತ ಒಂದು. ಮುಚ್ಚು, ನಾನೊಬ್ಬ ಬಡ ರೈತನ ಹೆಂಡತಿ. ಮಾನವಂತ ರೈತರ ಹೆಂಡತಿ, ಮಾನವಂತ ರೈತನ ಹೆಂಡತಿಯ ಶೀಲ ಬಯಸುವುದೇ ನನ್ನ ಶಪಥ. ಶೀಲ, ಸುಮ್ಮನೆ ಮನಸ್ಸು ಕಲ್ಲಿನಂತೆ ಗಟ್ಟಿ ಮಾಡಿಕೊಂಡು ನನ್ನ ತೋಳಿನ ತೆಕ್ಕೆಯಲ್ಲಿ ಮಿಲನವಾಗುಬಾರೇ ನನ್ನ ನೀನು ನನಗೆ ಕೈ ಮುಟ್ಟಿ ನನ್ನ ಶೀಲವನ್ನು ಹಾಳು ಮಾಡಲು ಬಂದು ನಿನ್ನ ಪರಿಸ್ಥಿತಿ ಏನಾಗುತ್ತೆ ಅಂತ ಗೊತ್ತಾ? ಅಷ್ಟೇ ಇಲ್ಲ, ಈ ವಿಷಯ ನಮ್ಮ ಮನೆಯವ್ರಿಗೆ ಏನಾದ್ರೂ ಗೊತ್ತಾದ್ರೆ ನಿನ್ನನ್ನ ಜೀವಂತ ಸಹಿತ ಸುಟ್ಟು ಹಾಕುತ್ತಾರೆ. ಅಷ್ಟೇ ಇಲ್ಲ, ನಿನ್ನ ಪರಿಸ್ಥಿತಿ ಕೆಟ್ಟದಾಗುತ್ತದೆ ಅಂತ. ಪರಿಸ್ಥಿತಿ ನಿಮ್ಮ ಮನೆಯವರೇನು ವೀರ ಸಿಂಧೂರ ಲಕ್ಷ್ಮಣರೇ ಅಥವಾ ಪುಣ್ಯ ಪ್ರಚಂಡರೇ? ಶೀಲ, ಸುಮ್ಮನೆ ವಾದಿಸದೆ ಮನಸ್ಸು ಕಲ್ಲಿನಕ್ಕಿಂತ ಗಟ್ಟಿ ಮಾಡಿಕೊಂಡು ನನ್ನ ತೋಳಿನ ತೆಕ್ಕೆಯಲ್ಲಿ ಮಿಲನವಾಗುವ ಬಾ. ಚಾಂದ, ಒಂದು ಹೆಣ್ಣು ಗಂಡಿನ ಸೇವೆಕಿ, ಆದ್ರೆ ಮನಸ್ಸು ಬದಲಾಗಿದೆ ಶೂರ್ಪಣಕಿ. ಇಂದು ನಿನಗಾಗಿ ಸಾಗಿದೆ ಮಾಯ ಹಬ್ಬ. ಕಾಮದ ಬಾವಡಿಯಿಂದ
ತಲೆ ಕೆಟ್ಟು ನಿಂತ ಈ ಹೋರಿಯ ಮುಂದೆ ಆಕಳ ಕಿರಿಚಾಟವೇ ಶೀಲ ಶುರು ಮಾಡುವೇ ಸುಗ್ಗಿಯ ಕುಣಿತವನ್ನು. ಏನೋ ಬಾಂಡಗಳಿಕೆ ಒಂದು ಹೆಜ್ಜೆ ಮುಂದಿಟ್ಟು ನನ್ನ ಶೀಲಕ್ಕೆ ಕೈ ಹಾಕಿ ನನ್ನನ್ನು ಹಾಳು ಮಾಡಲು ಬಂದ್ರೆ ಈ ಸಮಾಜದಲ್ಲಿ ಇರುವ ವೀರ ಬೆಳಕಿನೆಲ್ಲ ಎದ್ದು ಬಂದು ಚಾನ್ಸ್ ಎಲೆಗೆ ಹೊಡೆಯುತ್ತಾರೆ ನನಗೆ. ಸಮಾಜ ಏ ಶೀಲಾ, ಈ ಸಮಾಜದಲ್ಲಿರುವ ಗರತಿಯರು ಬರೆದಿಟ್ಟ ಪುಸ್ತಕವನ್ನು ಎಳೆ ಎಳೆಯಾಗಿ ಬಿಚ್ಚಿ ಹೇಳ್ತೀನಿ, ಕೇಳಿಸುತ್ತೇನೆ. ಬೆಳಿಗ್ಗೆ ಎದ್ದು ಗಂಡನಿಗೆ ಹೇಳಿ ಊರ ಸಮಕಾರಣವರದಲ್ಲಿ ನೀಲಿ ಚಿತ್ರಣವನ್ನು ನೋಡುತ್ತಾ ತನ್ನ ಮೈ ಮನವರಸು ಮಾಡಿಕೊಳ್ಳುವ ಬಂಡ ಸೂಳೆಯರೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಸಂಜೆ ಹೊತ್ತು ನಲ್ಲಿ ನೀರು ತೆರೆಯುತ್ತೇನೆಂದು ಗಂಡನಿಗೆ ಹೇಳಿ ಖಾಲಿ ಪರಪಾನವನ್ನು ನನ್ನ ಮೇಲಿಟ್ಟುಕೊಂಡು ತನ್ನ ನೆಚ್ಚಿನ ನಾಯಕನಿಗೆ ಮಿಸ್ ಕಾಲ್ ಕೊಡುತ್ತಾ ತೆಪ್ಪಿಯ ತೆಕ್ಕಿನಲ್ಲಿ ತಮ್ಮ ತಾಮರ್ಷ ನೀರಿಕೊಳ್ಳುವ ಬಂಡ ಹೆಣ್ಣುವರೆಷ್ಟಿಲ್ಲ ಇನ್ನ ಸಮಾಜದಲ್ಲಿ. ಶೀಲಾ, ನನ್ನ ಮನಸ್ಸು ಕಲ್ಲು ಮಾಡುಕು, ಇಲ್ಲವಾದರೆ ಈ ದುಡಿಯಾದಲ್ಲಿ ಸುಖ ಜೀವನ ನಡೆಸಬೇಕಾದರೆ ತಾಳಿ ಕಟ್ಟಿದ ಗಂಡನಿಗೆ ಮಾಟ ಮಾತ್ರ ಮಾಡಿಸಿ ಗಂಡನ ಎದುರುಗಡೆಯ ಮಿಂಡನೊಂದಿಗೆ ಮಲಗುವ ಬಂಡ ಸೂಳೆಯರೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಇಲ್ಲ, ಯಾವ ಗರತಿಯರು ಏನು ಮಾಡಲು ಸಾಧ್ಯವಿಲ್ಲ. ಸುಮ್ಮನೆ ಮನಸ್ಸು ಗಟ್ಟಿ ಮಾಡಿಕೊಂಡು ಬಾ. ಅಯ್ಯೋ ಕಾಮದ ಹುಡುಗ, ದಯವಿಟ್ಟು ಈ ಅಗುಲ ಮೇಲೆ ಬಿಡು. ನಿನ್ನ ಕಾಲು ಮುಟ್ಟಿದರೂ ಕೈಕ ತೋರಿಸಲು ನಾನೇನು ದೊಡ್ಡ ವ್ಯಕ್ತಿ ಏನಲ್ಲ. ಇಲ್ಲ, ನನಗೆ ಕಾಮನ ಪಿತ್ತು ತಲೆಗೇರಿದಾಗ ಭಯ ಕಣ್ಣುಗಳೆಂಬ ಶಬ್ದಗಳು ನನ್ನ ಕಣ್ಣ ಮುಂದೆ ಸುಳಿಯುವುದಿಲ್ಲ. ಈಗ ನಾನು ನಡೆದಿದ್ದೇ ದಾರಿ. ಒಂದು ಹೊಸಕ್ಕೆ ಹೆಣ್ಣಿನ ಹುಟ್ಟು, ಒಂದು ಹೊಸಕ್ಕೆ ಹೆಣ್ಣಿನ ಶೀಲ ಹುಟ್ಟು ನಾಯಕ ಕತ್ತಲ ಬಂದ್ರಿ ಹುಟ್ಟುತ್ತ ಮಾತನಾಡಬೇಡ. ಇವಳೇನು ನಿನ್ನ ತಂಗಿಯೋ